ಏನಪ್ಪಾ ರಾಜೀವ ಸಿಕ್ಕಿದ್ನಾ ಮಾತಾಡಿದ್ನಾ? ಹಾ ಮಾತಾಡ್ದ. ಏನಂದ? ಸದ್ಯಕ್ಕೆ ಹೆಣ್ಣಿನ ಜಾತಕ ಸರಿ ಇಲ್ಲ, ಒಳ್ಳೆ ಮುಹೂರ್ತ ಯಾವುದೂ ಇಲ್ಲ, ಎರಡು ವರ್ಷ ಆಗ್ಲಿ ಆಮೇಲೆ ಮಾತಾಡೋಣ ಅಂದ. ಹಾಗಾದ್ರೆ ಮುಂದೆ ಯಾವುದು ಮುಹೂರ್ತ ಸರಿ ಇಲ್ಲ ಅಂತ ಹೇಳ್ತಾರೆ? ಎರಡು ವರ್ಷ ತಾನೆ, ನೋಡೋಣ. ಅಣ್ಣ. ಏನಪ್ಪ ಅಲ್ಲಿ ಯಾರಾದ್ರೂ ನಿಮ್ಗೆ ಅವಮಾನ ಮಾಡಿದ್ರ? ಚೇಚೆ ಹಾಗೆಲ್ಲ ಏನೂ ಇಲ್ಲ. ಯಾಕಾಗಿ ಕೇಳ್ತಿದ್ಯಾ? ಚಿಕ್ಕ ವಯಸ್ಸಿಂದಾನು ಯಾವತ್ತು ಕನ್ನಡಿಲ್ ನಾನು ನನ್ನ ಮುಖ ನೋಡ್ಕೊಂಡಿಲ್ಲಣ್ಣ, ಬದಲಾಗಿ ನಿಮ್ಮ ಮುಖದಲ್ಲಿ ನನ್ನ ನೋಡ್ಕೊಂಡಿದ್ದೀನಿ. ನಿಮ್ಮ ಮುಖದಲ್ಲಿ ಕಾಣಿಸೋ ಒಂದೊಂದು ಭಾವನೆಗೂ ನನಗೆ ಅರ್ಥ ಗೊತ್ತು. ಹೀಗಿರುವಾಗ ನೀವು ತಲೆ ತಗ್ಸುವಾಗ ಅವ್ರು ಮಾಡಿದ್ದಾರೆ ಅಂತ ನನಗೆ ಅರ್ಥ ಆಗೋದಿಲ್ವಾ? ನಿಮಗೆ ಅವಮಾನ ಮಾಡಿರೋ ಮನೆಯಿಂದ ಬರೋ ಹೆಣ್ಣು ಈ ಜನ್ಮ ಅಲ್ಲ, ನೂರು ಜನ್ಮ ಆದರೂ ನನಗೆ ಬೇಕಾಗಿಲ್ಲ ಅಣ್ಣ, ನನಗೆ ಬೇಕಾಗಿಲ್ಲ. ಲೇ ಶಂಕರ. ಅಪ್ಪ, ಸಾಯಂಕಾಲ ಗಂಡಿನ ಕಡೆಯವರು ಮನೆಗೆ ಬರ್ತಿದ್ದಾರೆ, ಮನೆಗೆ ಬೇಗ ಬರಬೇಕು ಅಂತ ಅಮ್ಮ ಹೇಳಿ ಕಳಿಸಿದ್ದಾರೆ. ಆಯ್ತಾಯ್ತು ಬರ್ತೀನಿ ಹೋಗು. ಯಾಕೋ ಪಾಪ ಹುಡುಗಿ ಮೇಲೆ ರೇಗಾಡ್ತೀಯ? ಮತ್ತಿನ್ನೇನ್ ಮಾಡ್ಲಯ್ಯ, ಇವಳು ನೋಡೋಕೆ ಹತ್ತಾರು ಗಂಡುಗಳು ಬರ್ತಾರೆ, ಪುತ್ರ ಕೊಡದೆ ನಾಪತ್ತೆ ಆಗ್ಬಿಡ್ತಾರೆ. ಈ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿರೋಣ್ಣ ಕಟ್ಕೊಳಕ್ ಯಾರು ಮುಂದೆ ಬರ್ತಾ ಇಲ್ಲಯ್ಯ. ನಾನೇನ್ ಪಡ್ಕೊಳ್ಳಿ ಹೇಳು? ನೀನೇನು ತಮ್ಮಂದ್ರಿಗೆ ಎಮ್ಮೋ ಮಾಡೋದಕ್ ಬಂದಿದ್ಯಾ? ನನ್ ಮಾತು ಕೇಳು ಶಂಕರ, ನೀನು ನನ್ನನ್ನ ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ, ಸಂಪಾದನೆ ಮಾಡಿದ ಹಣನೆಲ್ಲ ತಮ್ಮಂದ್ರಿಗೆ ಖರ್ಚು ಮಾಡ್ತಾ ಇದ್ಯಲ್ಲ, ನಿನಗೇಂತ ಒಂದ್ ಸ್ವಲ್ಪನೂ ಎತ್ತಿಟ್ಕೊಳ್ಳೋದು ಬೇಡವಾ? ಅಲ್ಲ, ನನ್ ಬಗ್ಗೆ ನಿನ್ ಚೆನ್ನಾಗ್ ಗೊತ್ತು, ನನ್ ತಮ್ಮಂದ್ರು ಕಷ್ಟದಲ್ಲಿದ್ದಾಗ ಚರ್ಮ ಸುಲು ಚಪ್ಪಲಿ ಆದೆ, ಆದ್ರೆ ಇವತ್ ಎಲ್ರು ಚೆನ್ನಾಗಿದ್ದಾರೆ, ಮುದ್ದೆ ಬಿದ್ದು ನಾನ್ ಮಾತ್ರ ಬೇಡವಯ್ಯ ಅವ್ರಿಗೆ. ಈ ಕಷ್ಟ ನಿನಗ್ ಬರಬಾರ್ದು ಶಂಕರ, ಅದಕ್ಕೆ ಹೇಳ್ತಾ ಇದ್ದೀನಿ. ನೀನೇನ್ ಹೆದರ್ಕೋಬೇಡ, ನೀನ್ ಹೇಳೋ ಸ್ಥಿತಿ ನನಗ್ ಬರೋದಿಲ್ಲ, ನನ್ನ ತಮ್ಮಂದ್ರು ನನ್ ಬಿಟ್ಟು ಹೋಗೋದಿಲ್ಲ.